ಹೆಲೋ ಗೈಸ್, ಹೆಂಗಿದ್ದೀರಾ? ನನ್ನ ಹೆಸರು ಸಮರ್ಥ್, ಇವನ ಹೆಸರು ಶಶಾಂಕ್. ನಾವು ಈಗ ಹೊಸ ಯೂಟ್ಯೂಬ್ ಚಾನಲ್ ತೆಗಿತಾ ಇದೀವಿ. ಇದು ನಮ್ದು ಫಸ್ಟ್ ವಿಡಿಯೋ. ಮಾತಾಡೋ ಶಶಾಂಕ್. ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂ ಚಾನಲ್. ನಡೀರಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಗೈಸ್, ಸಪೋರ್ಟ್ ತೋರಿಸಿ. ಈಗ ಚಲೋ ಮಾಡಿದೆ ನಮ್ಮ ಯೂಟ್ಯೂಬ್ ಚಾನಲ್. ಶಶಾಂಕ್ ರೆಡಿ ಕೊಡು. ನಾನೀಗ ಫಸ್ಟ್ ವಿಡಿಯೋ ಮಾಡ್ತಾ ಇದೀವಿ, ಫಸ್ಟ್ ಮ್ಯಾಚ್ ಆಡ್ತೀವಿ. ಸಪೋರ್ಟ್ ಕೊಡಿ ಗಾಯ್ಸ್. Free Fire India is set in a virtual. ಗಾಯ್ಸ್, ಚಲೋ ತಂಗ್ ಸಪೋರ್ಟ್ ಕೊಡಿ. ಆಮೇಲೆ ನಾವು ಹೀಗೆ ಫಸ್ಟ್ ಯೂಟ್ಯೂಬ್ ಚಾನಲ್ ತೆಗಿತಾ ಇದೀವಿ. ಆಮೇಲೆ ನಾವು ಹೆಂಗೆ ಮಾತಾಡ್ತೀವಿ ಅದು ಒಂದ್ ಸ್ವಲ್ಪ ಕಾಂಪ್ರಮೈಸ್ ಮಾಡಿ ಮತ್ತೆ ಹೋಗ್ತಾ ಇಂಪ್ರೂವ್ ಆಗ್ತೀವಿ ಗೈಸ್. ಇಂಪ್ರೂವ್ ಮಾಡಕ್ಕೆ ನೀವೇ ಕಾರಣ ಗಾಯ್ಸ್. ನೀವೇ ಎಲ್ಲ ಸಪೋರ್ಟ್ ಕೊಟ್ರೆ ಎಲ್ಲ ಆಗುತ್ತೆ. ಆಡಿಯೋ ಸೆಷನ್ Need equipment. ನಂದಿದ್ದು ಸೆಕೆಂಡ್ ಅಕೌಂಟ್. ನನ್ನ ಫಸ್ಟ್ ಅಕೌಂಟ್ ಹ್ಯಾಕ್ ಆಗಿದೆ, ಅದಕ್ಕೆ ನಾನು ಸೆಕೆಂಡ್ ಅಕೌಂಟ್ ನಲ್ಲಿ ಬಂದಿದ್ದೀನಿ. ಈಗ ಬನ್ನಿ ಇವನ್ಗೆ ಹೊಡಿಯೋ ಬಾಯಿಗ. ಕವರ್ ಕೊಡ್ತಾ ಇದ್ದೇನೆ. ಓಪಿ Need equipment. ಸ್ಕ್ರೀನ್ ಕಾಣ್ತಾ ಐತೆ ಅನ್ಸುತ್ತೆ, ಅದಕ್ಕೆ ನಾನು ಆಮೇಲೆ ಎಡಿಟಿಂಗ್ ಮಾಡಿ ನನ್ನ ಸ್ಕ್ರೀನ್ ತೋರಿಸ್ತೀನಿ ನಿಮ್ಗೆ. ಆಮೇಲೆ ಹೆಂಗಿದ್ರೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಏನಾದ್ರು ಬರ್ತೈತಂದ್ರೆ ಸಮಸ್ಬಿಡಿ. ಫಸ್ಟ್ ವಿಡಿಯೋ ಅಷ್ಟೇನು ಗೊತ್ತಿಲ್ಲ. ಫುಲ್ ಸಪೋರ್ಟ್ ಗೈಸ್. ನಿಮ್ ಸಪೋರ್ಟ್ ಇಂದಾನೆ ಎಲ್ಲ ಇದು ಗೇಮಿಂಗ್ ಚಾನೆಲ್ ಮಾಡ್ತಾ ಇರೋದು ನಾವು. ಇರಿ ಗೈಸ್, ಇದನ್ನ ಹಾಕ್ತೀವಿ ಪ್ರಾಕ್ಟೀಸ್. ಅಕಸ್ಮಾತ್ ಗೈಸ್ ನಾವೇನ್ರೆ ಗ್ರೋ ಆದ್ವಿ ಅಂದ್ರೆ ನಿಮಗೆಲ್ಲ ಗಿವ್ ಅವೇ ಮಾಡ್ತೀವಿ ಗೈಸ್, ಡೈಮಂಡ್ ಎಲ್ಲ. ಆಮೇಲೆ ನಾವು ಅಂದ್ರೆ ಹಿಂಗೆ ಬ್ಯಾರೆ ಯೂಟ್ಯೂಬರ್ಸ್ ಗತ್ಲೆ ನಾವು ಹಿಂಗೆ ನಿಮ್ಗೆ ಇಗ್ನೋರ್ ಮಾಡಂಗಿಲ್ಲ. ನಿಮ್ಗೆ ನಮ್ ಜೊತೆ ಆಡೋದಂದ್ರೆ UID ಕೊಡ್ತೀವಿ, ಫ್ರೆಂಡ್ ರಿಕ್ವೆಸ್ಟ್ ಕೊಡ್ತೀವಿ. ನೋಡಿ ಇದು ಹೆಂಗ್ ಆಡ್ತೀನಿ ನಾನು. ಒಬ್ಬನಿದ್ದಾನೆ ನೋಡ್ಕೊಂಡು ನೋಡು. ನೆಟ್ವರ್ಕ್ ಒಂದು ಪ್ರಾಬ್ಲಮ್ ಗೈಸ್, ಬಹಳ ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ. ಏನಿಲ್ಲ, ನಡೀತೈತೆ. ಇನ್ನೊಂದ್ಸತಿ ಮಾಡೋಣ. ಆಮೇಲೆ ನಿಮ್ಗೆ ಹೇಳಿ ತಮ್ದು ಸೋಲೋ ಇದ್ದು ಅದನ್ನು ಮಾಡ್ತೀವಿ. ಓಪಿ ಆರಾಮ್ಸೆ ನೋಡ್ಕೊಂಡು ಅಯ್ಯೋ. ಈಗ ನೋಡಿ ಗೈಸ್, ನಾವ್ ಹೆಂಗ್ ಆಡ್ತೀವ. ಅಯ್ಯೋ ಗೈಸ್, ನಮ್ಗೆ ಇಮೋಟ್ ತೋರಿಸ್ತಾ ಇದ್ದಾರೆ, ಆಡ್ಲೇಬೇಕು ಈಗ ಎಟ್ಟೋದಿದ್ರು. ಶಶಾಂಕ್ ಇದು ಆದ್ಕೂಡ ಹೆಂಗೆ ಇಮೋಟ್ ತೋರ್ಸು ಬಂದೆ. ಯಾವಂತ ತಗೊಂಡ್ರು ಇಷ್ಟ ಹತ್ರ ಗಂಟೆ ಈಗ. ಶಾಟ್ ಹೊಡೆದ್ರು. ನೋಡ್ಕೊಂಡು ಹಿಂದೆ ಒಬ್ಬ. ಸೋನಿಯಾ ಒಂದು ನನ್ಗೆ ಇಷ್ಟ ಆಗಿಲ್ಲ ಬಾಳ. ಎದಕ್ಕರೆ ತಂದಾರೇನೋ ಗೇಮ್ ನಲ್ಲಿ. ಎಲ್ಲಿದ್ದಾನೆ ಈಗ ಗೊತ್ತಾಗ್ತಿಲ್ಲ ನಮ್ಗೆ. ಸುತ್ತ ಹಾಕೊಂಡ್ ಬರ್ದು ನಮ್ಗೆ. ಓಪಿ ಇಮೋಟ್ ಹಾಕೋ.
ನಿಮ್ಗೆ ಹಿಂಗೆ ಫೇಕ್ ಗಿವ್ ಎಲ್ಲ ಮಾಡ್ತಾರೆ ಅದ್ರ ನಾವು ಸಪೋರ್ಟ್ ತೋರಿಸಿ ಗಾಯ್ಸ್. 100 ಸಬ್ಸ್ಕ್ರೈಬರ್ಸ್ ಆದ್ಕೊಳ್ಳಿ ನಿಮ್ಗೆ ಗಿವ್ ಅವೇ ಕೊಡ್ತೀವಿ. ಆಮೇಲೆ ಒಂದು 100 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಗಾಯ್ಸ್. ಇಲ್ಲೋನು ಇದಾನೆ, ಎಲ್ಲೋದವನು ಇಲ್ಲೇ ಇದ್ದ. ಎಲ್ಲಿ ಬಚ್ಚಿಟ್ಕೊಂಡ ಶಶಾಂಕ್ ಹಿಂಗ್ ಬಿತ್ತಂದ್ರೆ ಹೇಳ್ಬೇಡ. ಆಮೇಲೆ ನಿಮಗೆ ಕಾಮೆಂಟ್ರಿ ಆಮೇಲೆ ಮತ್ತೆ ಫನ್ ಫುಲ್ ಇದು ಬೇಕಂದ್ರೆ ವಿಡಿಯೋಸ್ ನಮಗೆ ಹೇಳಿ ಕಮೆಂಟ್ ನಲ್ಲಿ, ನಾವೆಲ್ಲ ಮಾಡ್ತೀವಿ ನಿಮ್ ಸಂಬಂಧ. ಹೆಂಗೆ ನೋಡಿ ಹೆಂಗ ಆಡಿಸ್ತಾ ಇದ್ದೀನಿ ನಾನು. ಓ ಇವನು ಒಮ್ಮೆಗೆ ಇಲ್ಲಿಂದ ಬಂದ್ಬಿಟ್ಟ. M10 ಅಂತ ಹೆಡ್ ಶಾಟ್ ಕೊಟ್ಬಿಡು ನೋಡ್ಕೊಂಡು ಆರಾಮ್ಸೆ. ಅಯ್ಯೋ ಓಕೆ, ಇನ್ನೊಂದು ಲಾಸ್ಟ್ ಇಲ್ಲ ಫ್ಲಾಶ್ ಫ್ರೀಸ್ ಹಾಕೋ ಸಾಕು, ಹೋಗ್ತಾನೆ. ಫಾಸ್ಟ್ ಫಾಸ್ಟ್ ಸ್ಕಿಪ್ ಮಾಡೋ.